ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅನು ಫ್ಯಾಷನ್. ನಾನು ನಿಮ್ಮ ಪ್ರೀತಿ ಅನು. ನೋಡಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬೋಟ್ ನೆಕ್ ಡಿಸೈನ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಈಸಿಯಾಗಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈಗ ನೋಡಿ ಫ್ರೆಂಡ್ಸ್, ನೋಡೋಣ ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಫಸ್ಟಿಗೆ ನಾವು ಮೇಯ್ನು ಬ್ಲೌಸ್ ಪೀಸನ್ನು ಸೀದಾ ಹಾಕ್ಕೊಂಡು ಲೈನಿಂಗ್ ಪೀಸನ್ನು ನಾವು ಉಲ್ಟಾದಲ್ಲಿ ಹಾಕ್ಕೊಳ್ಳೋಣ. ಯಾಕೆಂತಂದರೆ ನಮಗೆ ಫಸ್ಟು ಒಂದು ರೆಡಿ ಸ್ಟಿಚ್ ಹಾಕಬೇಕಾಗತ್ತೆ. ಹಾಕುವಾಗ ನಮಗೆ ಈಸಿ ಆಗುತ್ತೆ, ಮತ್ತು ಉಲ್ಟಾ ಮಾಡಬೇಕಾಗತ್ತಲ್ಲ, ಅದರಿಂದ ಅದಕ್ಕೆ ಮುಂಚೆ ನಾವು ಗುಂಡ್ಪಿನ್ಗಳನ್ನ ಆ್ಯಡ್ ಮಾಡೋಣ. ಅದಕ್ಕೆ ಈ ರೀತಿ ನಾವು ಗುಂಡ್ಪಿನ್ನನ್ನು ಅಲ್ಲಲ್ಲೇ ಹಾಕೋದ್ರಿಂದ ನಮಗೆ ಬಟ್ಟೆ ಜರುಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತಲ್ವ, ಆವಾಗ ನಮಗೆ ನಾವು ಕಟ್ ಮಾಡಿರೋಂಥ ಕಟಿಂಗಿಗೂ ಬ್ಲೌಸ್ ಪೀಸಿಗೂ ವೇರಿಯೇಷನ್ಸ್ ಬರುತ್ತೆ, ಚೆನ್ನಾಗಿ ಕಾಣಲ್ಲ. ಓಕೆನಾ ಫ್ರೆಂಡ್ಸ್? ಈಗ ನೋಡಿ, ನಾನು ಇವಾಗ ಒಂದು ಕಡೆಯಿಂದ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಇದು ಬಂದು ಒಂದು ರೆಡಿ ಸ್ಟಿಚ್ ಥರ ಸ್ಟಿಚ್ ಹಾಕ್ಕೊಳ್ಳೋಣ. ಒಂದು ಟೆನ್ಷನ್ ಮಾರ್ಜಿನ್ಗೆ ನಾವು ಹಾಕ್ಕೊಂಡು ಬರೋಣ ಸುತ್ತ. ಓಕೆನಾ ಫ್ರೆಂಡ್ಸ್? ನೋಡಿ, ಈಗ ಹಾಕ್ಕೊಂಬರ್ತೀನಿ. ಈ ಮೂಲೆ ಬಂದಾಗ ಅಂದರೆ ಈ ತುದಿ ಬರುತ್ತಲ್ವ ಎಂಡಿಂಗಲ್ಲಿ, ಅಲ್ಲಿ ನೀಡ್ಲನ್ನು ಡೌನ್ ಮಾಡ್ಕೊಳ್ಳಿ. ನೀವು ಡೌನ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳಿ. ಕಂಟಿನ್ಯೂ ಮಾಡಿಕೊಂಡು ರೌಂಡ್ ಶೇಪ್ ಮತ್ತೆ ಅದೇ ಥರನೇ ತೊಗೊಂಡು ಹಾಗೆ ಮುಂದೆ ಬರುವಾಗ ಮತ್ತು ಆ ಮಿಡಲಲ್ಲೂ ಅಷ್ಟೇ ನೀಡ್ಲನ್ನು ಡೌನ್ ಮಾಡ್ಕೊಳ್ಳಿ. ನೀಡ್ಲು ಡೌನ್ ಮಾಡಿಕೊಂಡು ಟೆನ್ಷನ್ ಮೇಲೆ ತೆಗೆದು ಮತ್ತೆ ಜರುಗಿಸ್ಕೊಳ್ಳಿ ಪೀಸನ್ನು ಮೇಲಕ್ಕೆ, ನೀಟಾಗಿ ಬರುತ್ತೆ ಅವಾಗ. ಓಕೆನಾ ಫ್ರೆಂಡ್ಸ್? ಮತ್ತು ನೋಡಿ ಫ್ರೆಂಡ್ಸ್, ಇದ್ರದ್ದು ಕಟಿಂಗ್ ವಿಡಿಯೋನ ನಾನು ಹಾಕಿರ್ತೀನಿ, ಕಟಿಂಗ್ ವಿಡಿಯೋನು ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೋಡಿ, ಇವಾಗ ಫುಲ್ಲು ನಾವು ಸ್ಟಿಚ್ ಆದಮೇಲೆ ನೀಟಾಗಿ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಂಬಿಡಿ. ಅಂದರೆ ಲೈನಿಂಗಿಗಿಂತ ನಾವು ಟೆನ್ಷನ್ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ, ಸ್ಟಿಚ್ಚಿಗೆ ಕಟ್ ಮಾಡಬೇಡಿ. ಓಕೆನಾ? ನೀಟಾಗಿ ಕಟ್ ಮಾಡಿಕೊಂಡು ಮತ್ತು ನ್ಯಾಚ್ ಹೊಡ್ಕೋಬೇಕಾಗತ್ತೆ ಫ್ರೆಂಡ್ಸ್ ಅಲ್ಲಲ್ಲೇ. ಮತ್ತು ಫ್ರೆಂಡ್ಸ್, ಇನ್ನು ಮುಂದೆ ನಾನು ತುಂಬ ವೀಡಿಯೋಸ್ಗಳನ್ನ ಹಾಕ್ತಾಯಿರ್ತೀನಿ. ಕಟಿಂಗ್ ವಿಡಿಯೋ ಆಗಿರ್ಬೋದು, ಎಂಬ್ರಾಯ್ಡರಿ ವಿಡಿಯೋ ಮತ್ತು ಮಾರ್ಕಿಂಗ್ ವಿಡಿಯೋಗಳು ಎಲ್ಲ ತುಂಬ ವೆರೈಟೀಸ್ ಇರುತ್ತೆ. ಮತ್ತು ಕೆಲವೊಂದು ಟಿಪ್ಸ್ಗಳಿರ್ತವೆ. ಎಲ್ಲ ಥರ ವೀಡಿಯೋಸ್ನೂ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಹಾಗಾಗಿ ನನ್ನದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ ನನ್ನ ವೀಡಿಯೋಸ್ಗೆ ಅಂತ ಅಂದ್ಬಿಟ್ಟು ನನಗೂ ಗೊತ್ತಾಗುತ್ತೆ. ಹಾಗಾಗಿ ನೀವು ಯಾವುದೇ ಥರ ಇದ್ದರೂ ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಶೇರ್ ಕೂಡ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಯಾವುದೇ ಕೆಲಸ ಆದರೂ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲದಕ್ಕೂ ನಮಗೆ ಒಳ್ಳೆ ಇದು ಸಿಗುತ್ತೆ, ರಿಸಲ್ಟ್ ಕೊಡುತ್ತೆ ಅಂತ ಅಂದ್ಬಿಟ್ಟು ತಿಳ್ಕೊಬೇಕು. ಯಾಕಂದರೆ ನಾವು ಸೋಂಬೇರಿತನ ಪಟ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗಲ್ಲ. ಹಾಗಾಗಿ ನೋಡಿ, ಈಗ ನಾನು ಇದನ್ನ ಉಲ್ಟಾ ಮಾಡ್ಕೋತಾ ಇದ್ದೀನಿ. ಎಲ್ಲ ನ್ಯಾಚ್ ಹೊಡ್ಕೊಂಡ್ಬಿಟ್ಟಿದ್ದೀನಿ. ನ್ಯಾಚ್ ಹೊಡ್ಕೊಂಡು ಮತ್ತು ಟರ್ನ್ ಮಾಡ್ತಾಯಿದ್ದೀನಿ ಪೀಸ್ನ. ಟರ್ನ್ ಮಾಡಿ ನಾವು ಶೇಪ್ ಕೊಟ್ಟಿದ್ವಲ್ಲ, ಅಲ್ಲಿ ನಾವು ಆ ಮೂತಿನ ಆಚೆ ತೊಗೋತಾ ಇದ್ದೀವಿ. ಅಂದರೆ ಶಾರ್ಪ್ನೆಸ್ ಬರಬೇಕಲ್ಲ, ಶಾರ್ಪ್ ಇರೋ ಪ್ಲೇಸಸ್ನ ಹೊರಗಡೆ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಮತ್ತು ಅದನ್ನು ಶೇಪ್ ನೀಟಾಗಿ ಕೂರಿಸ್ಕೊಂಡು ನಾವು ಕಿನಾರಿ ಮಾಡ್ಕೋಬೇಕಾಗತ್ತೆ. ಕಿನಾರಿ ಸ್ಟಿಚ್ ಹಾಕೋದ್ರಿಂದ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಈಗ ನೋಡಿ, ಇವಾಗ ಇದಾಗಿದೆ ನೋಡಿ. ಈಗ ನೀಟಾಗಿ ಪೀಸ್ನ ಹೊರಗಡೆ, ಲೈನಿಂಗ್ ಪೀಸು ಹೊರಗಡೆ ಕಾಣದೇ ಇರೋ ಥರ ಒಳಗಡೆಗೆ ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೀಟಾಗಿ ಕಿನಾರಿನ ಹಾಕ್ಕೊಳ್ಳಿ. ಕಿನಾರಿ ಸ್ಟಿಚ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೀವು ಈ ಥರನೂ ಕಿನಾರಿ ಮಾಡ್ಬೋದು, ಇಲ್ಲಾಂದರೆ ಮತ್ತು ಒಳಗಡೆಗೂ ಬೇಕಾದರೆ ಕಿನಾರಿ ಹಾಕ್ಕೋಬೋದು. ನಮಗೆ ಮೇಲ್ ಬೇಡ ಅಂತ ಅನ್ಸಿದ್ರೆ ಒಳಗಡೆಗೂ ಕಿನಾರಿ ಹಾಕ್ಕೋಬೋದು. ಬೇಕಿದ್ರೆ ಅದು ನಾನೊಂದು ವಿಡಿಯೋ ಹಾಕ್ತೀನಿ ಯಾವಾಗಲಾದರೂ, ಯಾವ ರೀತಿ ಅದನ್ನು ಬರೀ ಒಳಗಡೆ ಮಾತ್ರ ಕಿನಾರಿ ಬರಬೇಕು, ಮೇಲ್ಗಡೆ ಕಾಣಿಸ್ತಾ ಇರೋ ಥರ ಯಾವ ರೀತಿ ಕಿನಾರಿ ಮಾಡ್ಬೋದು ಅನ್ನೋದನ್ನು ಹಾಕ್ತೀನಿ. ಮತ್ತು ಥ್ರೆಡ್ ಪೈಪಿಂಗ್ ಮಾಡೋದಾಗಿರ್ಬೋದು, ಬೇರೆ ಎಲ್ಲ ಥರ ಡೋರಿ ಮಾಡೋದು, ಯಾವ ರೀತಿ ನಮಗೆ ವೆರೈಟಿ ಬ್ಲೌಸ್ಗಳು, ಡ್ರೆಸ್ಸಸ್ಗಳು ಎಲ್ಲ ಥರದ್ದು ವೀಡಿಯೋಸ್ ಹಾಕ್ತಾಯಿರ್ತೀನಿ ಫ್ರೆಂಡ್ಸ್. ಮತ್ತು ಗೌನ್ಗಳದ್ದು ಹಾಕ್ತೀನಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇದು ಕಿನಾರಿ ಹಾಕಿದ್ಮೇಲೆ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಈಗ. ಮತ್ತು ಇದು SLC ಹುಡುಗಿದ್ದು ಬ್ಲೌಸು, ಚಿಕ್ಕ ಸೈಜು. ಹಾಗಾಗಿ ಸ್ವಲ್ಪ ಬೋಟ್ ನೆಕ್ಕಲ್ಲಿ ಇದು ಡೀಪ್ ಎಲ್ಲ ಕಡಿಮೆ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಅವರೇ ಹೇಳಿದರು ನನಗೆ ಡೀಪ್ ಕಡಿಮೆ ಇರಲಿ ಮತ್ತು ಬ್ರಾಡಾಗಿ ಬೇಡ, ನನಗೆ ಇದೇ ಥರ ಶೇಪ್ ಇರಲಿ ಅಂಥೇಳಿ ಒಂದು ಫೋಟೋ ನನಗೆ ಕಳಿಸಿದ್ರು. ಹಾಗಾಗಿ ನಾನು ಇದೇ ಥರನೇ ಕಟ್ ಮಾಡಿ, ಆ ಫೋಟೋದಲ್ಲಿ ಯಾವ ರೀತಿ ಇತ್ತು ಅದೇ ಥರ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅವರಿಗೆ. ನೋಡಿ, ಈಗ ಸುತ್ತ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಸ್ಟಿಚ್ ಮಾಡಿಕೊಂಡು ಆಮೇಲೆ ನಾವು ಫ್ರಂಟ್ ಟು ಬ್ಯಾಕ್ ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈಗ ಫುಲ್ಲು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಫುಲ್ ಇದೇ ಥರ ಸ್ಟಿಚ್ ಹಾಕೊಂಬಿಡಿ. ನೀಟಾಗಿ ಕೂತ್ಕೊಳ್ಳೋತ್ತಾಗ ಎಲ್ಲೂ ರಿಂಕಲ್ ಬರಲ್ಲ ನಿಮಗೆ. ಆದಷ್ಟು ಫ್ರೆಂಡ್ಸ್, ನೀವು ವೆಲ್ವೆಟ್ ಕ್ಲಾತು ಹೊಲಿಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೊಲಿರಿ. ಯಾಕೆಂದರೆ ತುಂಬ ಎಕ್ಸ್ಪೆಂಡ್ ಆಗ್ತಾ ಇರುತ್ತೆ ಬಟ್ಟೆ. ಬಿಗಿನರ್ಸ್ಗೆ ತುಂಬ ಕಷ್ಟ ಅನ್ಕೋಬೋದು. ಇದು ಕ್ಲಾತೇ ಆ ಥರ ಇದೆ ಇದು.
ಮಾಮೂಲಿ ಕ್ಲಾತಲ್ಲಿ ಹೊಲಿಯೋ ಥರ ಹೊಲಿಯೋಕ್ಕಾಗಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನಷ್ಟು ವಿಷಯಗಳನ್ನ ನಾನು ತಿಳ್ಸೋಕ್ಕೋಸ್ಕರ ರೆಡಿಯಾಗಿದ್ದೀನಿ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್ನ. ಮತ್ತು ಇನ್ನೇನು ಹೇಳೋದು, ಏನಾದರೂ ನೆಕ್ಸ್ಟ್ ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವುದು ಅಂದರೆ ಇದು ಬೋಟ್ ನೆಕ್ ಕಟ್ಟಿಂಗ್ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಹಾಕಿರ್ತೀನಿ. ಎಲ್ಲರೂ ಆ ವಿಡಿಯೋನೂ ಕೂಡ ವಾಚ್ ಮಾಡಿ ನೋಡಿ, ಓಕೆನಾ? ಮತ್ತು ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂದಿದೆ ಏನು ಅಂತ ಅಂದ್ಬಿಟ್ಟು, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇದು ಫುಲ್ ರೆಡಿಯಾಗಿದೆ. ಶೋ ಬಟನ್ ಕೂಡ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಕೂಡ ತಿಳ್ಕೊಂಡಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.